हाय फ्रेंड्स, वेलकम टू अचीवर्स अकाडमी शिवमोग्ग अंड आल्सो अचीवर्स बैंकिंग चैनल कर्नाटक। ओके ओके, सो इवत्तिन करंट अफेयर्स ಏನಿದೆ ಅನ್ನೋದನ್ನ ಎಂಸಿಕ್ಯೂಸ್ ನ ಮೂಲಕ ನೋಡ್ತೋಗೋಣ। ಸೋ ಹಾಗಾದ್ರೆ ಮೊದಲನೇ ಕ್ವೆಶ್ಚನ್ ಕಾಣಿಸ್ತಿದೆ, ವಿಚ್ ಕಂಟ್ರಿ ಟು ಹೋಸ್ಟ್ ಮೀಟಿಂಗ್ ಆಫ್ ಲಾ ಮಿನಿಸ್ಟರ್ಸ್ ಆಫ್ ಎಸ್ಸಿಒ ಮೆಂಬರ್ ಸ್ಟೇಟ್ಸ್। ಸೋ ಎಸ್ಸಿಒ ಮೆಂಬರ್ ಲಾ ಮಿನಿಸ್ಟರ್ ಆಫ್ ಎಸ್ಸಿಒ ಮೆಂಬರ್ ಸ್ಟೇಟ್ಸ್ ನ ಒಂದು ಮೀಟಿಂಗ್ ಅನ್ನ ಸೋ ಯಾವ ಕಂಟ್ರಿ ಹೋಸ್ಟ್ ಮಾಡ್ತಾ ಇದೆ ಅಂತಕಂತ ನಮಗೆ ಇಲ್ಲಿ ಕ್ವೆಶ್ಚನ್। ಓಕೆ, ಸೋ ಇದಕ್ಕೆ ಸರಿಯಾದ ಉತ್ತರ इंडिया। ओके, सो सरिया उत्तर सो इंडिया। शांघाई कोऑपरेशन ऑर्गेनाइजेशन एससीओ अंद्रे सो शांघाई कोऑपरेशन गोत्तिरबेकिदो। सो ओके, शांघाई कोऑपरेशन ऑर्गेनाइजेशन अंत हेळि सो ई ओंदु एससीओ मेंबर स्टेट्स ना ला मिनिस्टर्स मीटिंग। ओके ना, सो मीटिंग आफ् ला मिनिस्टर्स, सो मीटिंग आफ् ला मिनिस्टर्स, सो ला मिनिस्टर्स ना मीटिंग ना सो याव ओंदु देश होस्ट मार्ते क्वेश्चन। सो सरियाद उत्तर इंडिया आगिरुत्ते। ओके, सो इंडिया आगिरुत्ते सोल्यूशन आंसर एनंत नोडोण। सो इंडिया टू होस्ट मीटिंग आफ् ला मिनिस्टर्स आफ् एससीओ मेंबर स्टेट्स। सो प्रस्तुत हागाद्रे ला मिनिस्टर यारिद्दारे, सो ना निमगे ओंदु ट्रिक ओंदु शार्ट ट्रिक तर हेळ्कोट्टिद्दे। सो सेक्शन शंकर अंत सो यो मूवियली ना रविशंकर नोड़ती। ओके ना, सो रविशंकर नोड़ी सो आर नेपिटी सो ला अंड मिनिस्टर्स प्रस्तुत मिनिस्टर ला मिनिस्टर यार अंतर रविशंकर प्रसाद। ओके ना, रविशंकर प्रसाद नेपिटी सो ला मिनिस्टर रविशंकर प्रसाद विल होस्ट द सेवेंथ मीटिंग आफ् मिनिस्टर आफ् जस्टिस अंदर ला। ओके, सो मिनिस्टर आफ् जस्टिस आफ् दि शांघाई कोऑपरेशन ऑर्गेनाइजेशन ऑन अक्टोबर 16। ओके, सो नमगे एसएससीओ बग्गे गोत्तिरबेकु। एसएससीओ न प्रस्तुत हेड क्वार्टर एल्लिदे अंत नोडिद्रे नावु एसएससीओ हेड क्वार्टर एल्लिदे अंत नोडिद्रे बीजिंग। ओके, सो बीजिंग चीना दल्लिदे। सो एसएससीओ मेंबर कंट्रीस एष्टिरुत्ते अंत नोडिद्रे सो 8 मेंबर कंट्रीस इरुत्ते प्रस्तुत 8 मेंबर कंट्रीस इदावे। सो अदु याव यावदु अंत नोडोदाद्रे सो चीना, पाकिस्तान, रशिया, तजिकिस्तान, कजाकिस्तान, किर्गिस्तान मत्ते इन्नोंदु उज़्बेकिस्तान। ओके, सो उज़्बेकिस्तान इन्नोंदु इंडिया। ओके, सो इंडिया गोत्तिरलि। सो विच आफ द फॉलोइंग कंट्री इज नॉट द मेंबर ऑफ एससीओ अंत केळिरतक्कंत साध्यते इदे क्वेश्चन अन्न। सो हागागि गोत्तिरबेकु। सो चीना, स्थान अंत बरतकंत यावदिदे अंत नोडिकोळ्ळि, पाकिस्तान, तजिकिस्तान, कजकिस्तान, किर्गिस्तान। ओकेना, सो कजकिस्तान, किर्गिस्तान, पाकिस्तान, तजिकिस्तान, उज़्बेकिस्तान इन्नुळिदिरतक्कंत मूरु चीना, रशिया, इंडिया। ओके, सो ई रीति नेनपिडिकोळ्ळि। ओके, सो हागरे प्रस्तुत एसएससीओ न सेक्रेटरी जनरल यारिद्दारे अंत नोडोदाद्रे सेक्रेटरी जनरल यारिद्दारे अंत नोडोदाद्रे सो व्लाडिमीर नोरोव अंत हेळि, व्लाडिमीर नोरोव अंतकंतर। ओके, सो फार्मेशन आगिदे यावाग एसएससीओ अंतंद्रे 2001। ओके, ನೆನಪಿಟ್ಕೊಳ್ಳಿ। ಓಕೆ, ಹಾಗಾದ್ರೆ ನೆಕ್ಸ್ಟ್ ಕ್ವೆಶ್ಚನ್ ಏನಿದೆ ಅಂತ ನೋಡ್ತಾ ಹೋಗೋಣ। ನೆಕ್ಸ್ಟ್ ಕ್ವೆಶ್ಚನ್, ವಿಚ್ ಸ್ಟೇಟ್ ಬಿಕಮ್ ದ ಫಸ್ಟ್ ಸ್ಟೇಟ್ ಟು ಹ್ಯಾವ್ ಕಂಪ್ಲೀಟ್ಲಿ ಡಿಜಿಟಲ್ ಹೈಟೆಕ್ ಕ್ಲಾಸ್ ರೂಮ್ಸ್ ಇನ್ ಆಲ್ ಪಬ್ಲಿಕ್ ಸ್ಕೂಲ್। ಓಕೆ, ಸೊ ಎಲ್ಲಾ ಪಬ್ಲಿಕ್ ಸ್ಕೂಲ್ ಗಳಲ್ಲಿ ಕಂಪ್ಲೀಟ್ಲಿ ಡಿಜಿಟಲ್ ಆಗಿರತಕ್ಕಂತ ಹೈಟೆಕ್ ಕ್ಲಾಸ್ ರೂಮ್ ಅನ್ನ ಹೊಂದಿರತಕ್ಕಂತ ಸ್ಟೇಟ್ ಯಾವುದು ಅಂತಕಂತ ನಮಗೆ ಇಲ್ಲಿ ಕ್ವೆಶ್ಚನ್। ಓಕೆನಾ, ಸೊ ನೋಡಿ ಬ್ಯಾಂಕಿಂಗ್ ಮತ್ತೆ ರೈಲ್ವೆ ಎಸ್ಎಸ್ಸಿ ಗೆ ಹಿಂಗೆ ಕ್ವೆಶ್ಚನ್ ಗಳನ್ನು ಕೇಳೋದು। ಓಕೆನಾ, ಸೊ ನಿಮಗೆ ತುಂಬಾ ಫೇಮಸ್ ಕ್ವೆಶ್ಚನ್ ಗಳು ಅನ್ನೋದು ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಕರೆಂಟ್ ಅಫೇರ್ಸ್ ಅನ್ನ ಡೆಪ್ತ್ ಆಗಿ ಹೇಳ್ತಾರೆ, ಸೊ ನಾವು ಕೂಡ ಡೆಪ್ತ್ ಆಗಿ ಓದಬೇಕಾಗಿರುತ್ತೆ। ಓಕೆ, ಸೊ ಹಾಗಾದ್ರೆ ಇದಕ್ಕೆ ಆನ್ಸರ್ ನೋಡೋಣ। ಸೊ ಸರಿಯಾದ ಉತ್ತರ ಏನು ಅಂತ ಹೇಳಿದ್ರೆ ನೋಡಿ, ಸಾಕ್ಷರತೆಯಲ್ಲಿ ಯಾವುದು ಯಾವ ಒಂದು ಸ್ಟೇಟ್ ಜಾಸ್ತಿ ಇದೆ ಲಿಟ್ರಸಿ ರೇಟ್ ಅಲ್ಲಿ? ಕೇರಳ। ಓಕೆನಾ, ಸೊ ಸರಿಯಾದ ಉತ್ತರ ಏನಿರುತ್ತೆ? ಕೇರಳ। ಸೊ ಎಲ್ಲಾ ಪಬ್ಲಿಕ್ ಸ್ಕೂಲ್ಗಳು ಕೂಡ ಕಂಪ್ಲೀಟ್ಲಿ ಡಿಜಿಟಲ್ ಇದೆ ಮತ್ತೆ ಹೈಟೆಕ್ ಕ್ಲಾಸ್ ರೂಮ್ಗಳಿದೆ। ಓಕೆ, ಸೊ ಕೇರಳ, ಕೇರಳ ಬಿಕಮ್ ಫಸ್ಟ್ ಸ್ಟೇಟ್ ಟು ಹ್ಯಾವ್ ಕಂಪ್ಲೀಟ್ಲಿ ಡಿಜಿಟಲ್ ಹೈಟೆಕ್ ಕ್ಲಾಸ್ ರೂಮ್ಸ್ ಇನ್ ಆಲ್ ಪಬ್ಲಿಕ್ ಸ್ಕೂಲ್। ಓಕೆನಾ, ಸೊ ಪ್ರಸ್ತುತ ಕೇರಳ ಸಿಎಂ ಯಾರಿದ್ದಾರೆ? ಪಿನರಾಯಿ ವಿಜಯನ್। ಸೊ ಗೊತ್ತಿರಲಿ, ನೆನಪಿಟ್ಕೊಬೇಕಾಗುತ್ತೆ। ಓಕೆ, ಸೊ ನಮಗೆ ಇಷ್ಟ ಮಾಹಿತಿ ಬೇಕಾಗಿರೋದು, ಸೊ ಯಾವ ಒಂದು ಸ್ಟೇಟ್ ಕಂಪ್ಲೀಟ್ಲಿ ಡಿಜಿಟಲ್ ಹೈಟೆಕ್ ಕ್ಲಾಸ್ ರೂಮ್ ನ ಎಲ್ಲ ಪಬ್ಲಿಕ್ ಸ್ಕೂಲ್ ಗಳಿಗೆ ಕೊಟ್ಟಿದೆ ಅಥವಾ ಹೊಂದಿದೆ ಅಂತಕ್ಕಂಥದ್ದು ಕ್ವಶನ್ ಕೇಳಿದ್ರೆ, ಸೊ ಸರಿಯಾದ ಉತ್ತರ ಕೇರಳ ಇರುತ್ತೆ। ಕೇರಳದ ಪ್ರಸ್ತುತ ಸಿಎಂ ಯಾರಿದ್ದಾರೆ? ಪಿನರಾಯಿ ವಿಜಯನ್। ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ। ನೆಕ್ಸ್ಟ್ ಕ್ವಶನ್, ಇಂಟರ್ನ್ಯಾಷನಲ್ ಡೇ ಫಾರ್ ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್ ಈಸ್ ಅಬ್ಸರ್ವ್ಡ್ ಆನ್ ವಿಚ್ ಡೇ ಅಂತಕಂತ ನಮಗೆ ಇಲ್ಲಿ ಕ್ವಶನ್। ಓಕೆ, ಸೊ ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್ ಅಂತ ಕಂತದಕ್ಕೆ ಒಂದು ಡೇನ ಸೆಲೆಬ್ರೇಟ್ ಅಬ್ಸರ್ವ್ ಮಾಡ್ತೀವಿ, ಸೊ ಅದು ಯಾವ ಡೇ ಅಂತಂದ್ರೆ ಅಕ್ಟೋಬರ್ 13। ಓಕೆ, ಸೊ ಅಕ್ಟೋಬರ್ 13 ಇಂಟರ್ನ್ಯಾಷನಲ್ ಡೇ ಫಾರ್ ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್ 2020 ಅಬ್ಸರ್ವ್ ಆನ್ ಅಕ್ಟೋಬರ್
ತರ್ಟೀನ್ ಅಕ್ಟೋಬರ್ 13 ಓಕೆನಾ. ಸೊ ಡಿಸಾಸ್ಟರ್ ಅಂತಂದ್ರೆ ನೋಡಿ ಇದೇ ತರನೇ ಪ್ರಳಯ ಆಗೋದಾಗಿರ್ಬೋದು, ಪ್ರವಾಹ ಆಗೋದು, ಅಥವಾ ಬಿರುಗಾಳಿ ಬರೋದಾಗಿರ್ಬೋದು. ಸೊ ಇದೆಲ್ಲದು ಕೂಡ ಡಿಸಾಸ್ಟರ್ ಆಗಿರುತ್ತೆ. ಸೊ ಈ ಡಿಸಾಸ್ಟರ್ ರಿಸ್ಕ್ ಅನ್ನ ಕಡಿಮೆ ಮಾಡೋದಕ್ಕಾಗಿ ಅಂತಾನೆ ಒಂದು ದಿನಾನ ಅಬ್ಸರ್ವ್ ಮಾಡಲಾಗುತ್ತೆ. ಸೊ ಅದು ಯಾವುದು ಅಂತ ಹೇಳಿದ್ರೆ ಅಕ್ಟೋಬರ್ 13 ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಸೊ ವಿತ್ ಏಮ್ ಟು ಪ್ರಮೋಟ್ ಎ ಗ್ಲೋಬಲ್ ಕಲ್ಚರ್ ಆಫ್ ರಿಸ್ಕ್ ಅವೇರ್ನೆಸ್ ಅಂಡ್ ಡಿಸಾಸ್ಟರ್ ರಿಡಕ್ಷನ್. ಓಕೆ, ಸೊ ಯುನೈಟೆಡ್ ನೇಷನ್ 1918 ಡಿಸೆಂಟ್ ಅಕ್ಟೋಬರ್ 13 ಆಸ್ ಇಂಟರ್ನ್ಯಾಷನಲ್ ಡೇ ಫಾರ್ ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್. ಓಕೆ, ಸೊ ನಮಗೆ ಮಾಹಿತಿ ಇಷ್ಟು ಗೊತ್ತಿರಬೇಕು. ಡಿಸಾಸ್ಟರ್ ರಿಸ್ಕ್ ರಿಡಕ್ಷನ್ ಡೇ ಯಾವಾಗ ಸೆಲೆಬ್ರೇಟ್, ಯಾವಾಗ ಆಚರಿಸ್ತೀವಿ, ಯಾವಾಗ ಒಂದು ಅಬ್ಸರ್ವ್ ಮಾಡ್ತೀವಿ ಅಂತ ಹೇಳಿದ್ರೆ ಸೊ ಇಂಟರ್ನೆಟ್ ಅಕ್ಟೋಬರ್ 13. ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್, ವಿಚ್ ಸ್ಟೇಟ್ ಆರ್ ಯುಟಿ ಗವರ್ಮೆಂಟ್ ಅಪ್ರೂವ್ಸ್ ಟ್ರೀ ಟ್ರಾನ್ಸ್ಪ್ಲಾಂಟೇಷನ್ ಪಾಲಿಸಿ ರೀಸೆಂಟ್ಲಿ. ಓಕೆನಾ, ಸೊ ಟ್ರೀ ಟ್ರಾನ್ಸ್ಪ್ಲಾಂಟೇಷನ್ ಪಾಲಿಸಿ. ಓಕೆನಾ, ಸೊ ಟ್ರೀ ಟ್ರಾನ್ಸ್ಪ್ಲಾಂಟೇಷನ್ ಪಾಲಿಸಿನ ಯಾವ ಒಂದು ಸ್ಟೇಟ್ ಅಥವಾ ಯೂನಿಯನ್ ಟೆರಿಟರಿ ರೀಸೆಂಟ್ಲಿ ಅಪ್ರೂವ್ ಮಾಡ್ತು ಅಂತಕ್ಕಂಥ ನಮಗೆ ಇಲ್ಲಿ ಕ್ವಶನ್. ಓಕೆ, ಇದಕ್ಕೆ ಸರಿಯಾದ ಉತ್ತರ ಸೊ ಅರವಿಂದ್ ಕೇಜ್ರಿವಾಲ್ ಅವರು ಅಂದ್ರೆ ಡೆಲ್ಲಿ ಅಂತ. ಓಕೆನಾ, ಸೊ ಅರವಿಂದ್ ಕೇಜ್ರಿವಾಲ್. ಓಕೆ, ಡೆಲ್ಲಿ ಯುಟಿ ಏನಿದೆ, ಸೊ ಇದು ಸರಿಯಾದ ಉತ್ತರ ಆಗಿರುತ್ತೆ. ಓಕೆ, ಸೊ ಮಾಹಿತಿ ನೋಡೋಣ. ಡೆಲ್ಲಿ ಗವರ್ಮೆಂಟ್ ಅಪ್ರೂವ್ ಸ್ಟ್ರೀಟ್ ಟ್ರಾನ್ಸ್ಪ್ಲಾಂಟೇಷನ್ ಪಾಲಿಸಿ, ಸ್ಮಾಗ್ ಟವರ್ ಅಟ್ ಸಿಪಿ ಇನ್ ಬ್ಯಾಟಲ್ ಅಗೇನ್ಸ್ಟ್ ಪೊಲ್ಯೂಷನ್. ಓಕೆ, ಸೊ ಟ್ರೀ ಟ್ರಾನ್ಸ್ಪ್ಲಾಂಟೇಷನ್ ಪಾಲಿಸಿ ಅಂತ ಅಂದ್ರೆ, ಸೊ ಇವಾಗ ಅಲ್ಲಿ ಎಸ್ಪೆಷಲಿ ಯಾಕೆ ಮಾಡಿರೋದು ಅಂತಂದ್ರೆ, ಟು ಪ್ರಿವೆಂಟ್ ದ ಫೆಲ್ಲಿಂಗ್ ಆಫ್ ಟ್ರೀಸ್ ಡ್ಯೂ ಟು ಡೆವಲಪ್ಮೆಂಟ್ ವರ್ಕ್ಸ್ ಇನ್ ನ್ಯಾಷನಲ್ ಕ್ಯಾಪಿಟಲ್. ಓಕೆನಾ, ಸೊ ಅಂದ್ರೆ ಸೊ ಇವಾಗ ಡೆವಲಪ್ಮೆಂಟ್ ವರ್ಕ್ ನಡೀತಾ ಇರುವಾಗ ಕೆಲವು ಕಡೆ ರೋಡ್ ರಸ್ತೆ ಅಗಲೀಕರಣ ಮಾಡ್ಬೇಕಾಗಿರುತ್ತೆ. ಓಕೆನಾ, ಸೊ ಆ ಟೈಮಲ್ಲೆಲ್ಲ ಮರಗಳನ್ನ ಕಟ್ ಮಾಡ್ಬೇಕಾಗಿರುತ್ತೆ. ಸೊ ಈ ರೀತಿ ಎಲ್ಲೆಲ್ಲಿ ಮರಗಳು ಕಳೀತಾ ಹೋಗ್ತವೆ, ಹಾಳಾಗ್ತಾ ಹೋಗ್ತವೆ, ಬೀಳ್ತಾ ಹೋಗ್ತವೆ, ಸೊ ಅದೆಲ್ಲದನ್ನು ಕೂಡ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಕಡೆ ನಾವು ಅದನ್ನ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಇನ್ನೊಂದ್ ಕಡೆ ಅದನ್ನ ಬೆಳೆಸೋದಾಗಿರ್ಬೋದು. ಓಕೆನಾ, ಸೊ ಇನ್ನೊಂದ್ ಕಡೆ ಅಂದ್ರೆ ಅದೇ ಮರ ತಗೊಂಡೋಗಿ ನೆಟ್ಟಿ ಆತರ ಅಂತಾನೆ ಅಲ್ಲ. ಸೊ ಟ್ರೀ ಟ್ರಾನ್ಸ್ಪ್ಲಾಂಟೇಷನ್ ಅಂತಂದ್ರೆ, ಸೊ ಅದರ ಬದಲಾಗಿ ಇನ್ನೊಂದ್ ಕಡೆ ಎಲ್ಲೋ ಒಂದ್ ಜಾಗದಲ್ಲಿ ಬೆಳೀತಕ್ಕಂಥದ್ದು ಈ ರೀತಿ ಆಗಿರುತ್ತೆ. ಓಕೆ, ಸೊ ನಮಗೆ ಮಾಹಿತಿ ಇಷ್ಟು ಗೊತ್ತಿರಲಿ. ಟ್ರೀ ಟ್ರಾನ್ಸ್ಪ್ಲಾಂಟೇಷನ್ ಪಾಲಿಸಿನ ಯಾವ ಒಂದು ಸ್ಟೇಟ್ ಅಥವಾ ಯೂನಿಯನ್ ಟೆರಿಟರಿ ಅಪ್ರೂವ್ ಮಾಡ್ತು ಅಂತಂದ್ರೆ, ಸೊ ಡೆಲ್ಲಿ ಗೊತ್ತಿರಲಿ. ಓಕೆ, ಸೊ ಓಕೆ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್, ಓಕೆ, ಇಂಟರ್ನ್ಯಾಷನಲ್ ಡೇ ಆಫ್ ದಿ ಗರ್ಲ್ ಸೆಲೆಬ್ರೇಟ್ ಆನ್ ವಿಚ್ ಡೇ ಅಂತ ನಮಗೆ ಇಲ್ಲಿ ಕ್ವಶನ್ ಆಗಿದೆ. ಓಕೆ, ಸೊ ಸರಿಯಾದ ಉತ್ತರ ಅಕ್ಟೋಬರ್ 11. ಓಕೆನಾ, ಸೊ ಇದು 11 ಮಾಡ್ಕೊಳ್ಳಿ. ಸೊ ಅಕ್ಟೋಬರ್ 11, ಸೊ ಅಕ್ಟೋಬರ್ 11 ಗೆ ನಾವು ಇಂಟರ್ನ್ಯಾಷನಲ್ ಡೇ ಆಫ್ ದಿ ಗರ್ಲ್ ಅಂತೇಳಿ ಸೊ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಇದ್ರ ಬಗ್ಗೆ ಮಾಹಿತಿ ನೋಡೋಣ. ಇಂಟರ್ನ್ಯಾಷನಲ್ ಡೇ ಆಫ್ ದಿ ಗರ್ಲ್ 2020. ಓಕೆ, ಥೀಮ್ ವೆರಿ ಇಂಪಾರ್ಟೆಂಟ್, ಥೀಮ್ ಗೊತ್ತಿರಬೇಕು. ಸೊ ಥೀಮ್ ಏನು ಅಂತ ಅಂದ್ರೆ, ಇಂಟರ್ನ್ಯಾಷನಲ್ ಡೇ ಆಫ್ ದಿ ಗರ್ಲ್ಸ್ ಅಂದ್ರೆ ಆ ಒಂದು ಡೇನ ಥೀಮ್ ಏನು ಅಂದ್ರೆ, ಮೈ ವಾಯ್ಸ್ ಅವರ್ ಈಕ್ವಲ್ ಫ್ಯೂಚರ್ ಅಂತಕ್ಕಂಥದ್ದು ಥೀಮ್ ಆಗಿರುತ್ತೆ. ಮೈ ವಾಯ್ಸ್ ಅವರ್ ಈಕ್ವಲ್ ಫ್ಯೂಚರ್ ಅಂತಕ್ಕಂಥದ್ದು ಥೀಮ್ ಆಗಿರುತ್ತೆ, ವೆರಿ ಇಂಪಾರ್ಟೆಂಟ್. ಸೊ ಇಂಟರ್ನ್ಯಾಷನಲ್ ಡೇ ಆಫ್ ದಿ ಗರ್ಲ್ ಯಾವಾಗ ಅಂತ ಕೇಳಿದ್ರೆ ಅಕ್ಟೋಬರ್ 11 ಅಂತ ಗೊತ್ತಿರಬೇಕು. ಸೊ ಥೀಮ್ ಏನು ಅಂತಂದ್ರೆ, ಮೈ ವಾಯ್ಸ್ ಅವರ್ ಈಕ್ವಲ್ ಫ್ಯೂಚರ್ ಅಂತಕ್ಕಂಥದ್ದು ಥೀಮ್ ಆಗಿರುತ್ತೆ. ಡೇ ಮತ್ತೆ ಥೀಮ್ ನ ಮೇಲ್ಗಡೆ ಒಂದು ಕ್ವಶನ್ 100% ಇರುತ್ತೆ. ಓಕೆ, ಓಕೆ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್, ಹೂ ಆನ್ ದ 2020 ಫ್ರೆಂಚ್ ಓಪನ್ ಇನ್ ಮೆನ್ ಸಿಂಗಲ್. ಓಕೆನಾ, ಸೊ ಮೆನ್ಸ್ ಸಿಂಗಲ್ ಅಲ್ಲಿ 2020 ಫ್ರೆಂಚ್ ಓಪನ್ ಯಾರು ವಿನ್ ಆದ್ರು ಅಂತಕ್ಕಂಥ ನಮಗೆ ಇಲ್ಲಿ ಕ್ವಶನ್ ಆಗಿದೆ. ಸೊ 2020 ಫ್ರೆಂಚ್ ಓಪನ್ ಮೆನ್ಸ್ ಕ್ಯಾಟಗರಿಯಲ್ಲಿ ರಫೇಲ್ ನಡಾಲ್ ಅವರು ವಿನ್ ಆಗಿದ್ದಾರೆ. ಓಕೆ, ಸೊ ರಫೇಲ್ ನಡಾಲ್, ಸೊ ನಡಾಲ್ ಈಕ್ವಲ್ಸ್ ಫೆಡರರ್ಸ್ 20th ವಿತ್ 13th ಫ್ರೆಂಚ್ ಓಪನ್ ಟೈಟಲ್. ಸೊ ನಮಗೆ ಮಾಹಿತಿ ಬೇಕಾಗಿರೋದು, ಸೊ ಯಾರು ವಿನ್ ಆದ್ರು ಅಂದ್ರೆ ರಫೇಲ್ ನಡಾಲ್. ಸೊ ಡಿಫೀಟೆಡ್ ನೋವಾಕ್ ಜೋಕೋವಿಕ್, ಸೊ ಅವ್ರನ್ನ ಸೋಲ್ಸಿ ರಫೇಲ್ ನಡಾಲ್ ಅವರು ವಿನ್ ಆಗಿರ್ತಾರೆ. ಇನ್ನ ವುಮೆನ್ಸ್ ಕ್ಯಾಟಗರಿಯಲ್ಲಿ ನೋಡೋದಾದ್ರೆ, ವುಮೆನ್ಸ್ ಕ್ಯಾಟಗರಿಯಲ್ಲಿ ಸಿಂಗಲ್ಸ್ ಅಲ್ಲಿ ವುಮೆನ್ಸ್ ಅಲ್ಲಿ, ಸೊ ಇದನ್ನ ಹೇಗ್ ಪ್ರೊನೌನ್ಸ್ ಮಾಡ್ತೀರಾ ಗೊತ್ತಿಲ್ಲ, SWIATEKE ಇಗಾ ಸ್ವಿಯಾಟೆಕ್ ಅಂತ ಹೇಳ್ತೀರಾ ಅಥವಾ ಇಗಾ ಸ್ವಿಯಾಟೆಕ್. ಓಕೆ, ಸೊ ವುಮೆನ್ಸ್ ಕ್ಯಾಟಗರಿಯಲ್ಲಿ. ಓಕೆ, ಸೊ ಫ್ರೆಂಚ್ ಓಪನ್ 2020 ಮೆನ್ಸ್ ಯಾರು ಅಂತಂದ್ರೆ, ರಫೇಲ್ ನಡಾಲ್ ಎಫ್ ಫ್ರೆಂಚ್ ಓಪನ್. ಓಕೆನಾ, ಸೊ ಫ್ರೆಂಚ್ ಓಪನ್ ರಫೇಲ್ ನಡಾಲ್. ಸೊ ವುಮೆನ್ಸ್ ಕ್ಯಾಟಗರಿ ಯಾರು ಅಂತಂದ್ರೆ ಈಗ ಸ್ವಿಯಾಟೆಕ್. ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್, ಪೌಲ್ ಆರ್ ಮಿಲ್ಗ್ರಾಮ್ ಅಂಡ್ ರಾಬರ್ಟ್ ಡಬ್ಲ್ಯೂ ವಿಲ್ಸನ್ ಓನ್ ನೋಬೆಲ್ ಪ್ರೈಸ್ ಇನ್ ಎಕನಾಮಿಕ್ಸ್. ಓಕೆನಾ, ಸೊ ನೋಡಿ ಕಳೆದ ಬಾರಿ ಎಕನಾಮಿಕ್ಸ್ ಅಲ್ಲಿ ಇಂಡಿಯಾದವರು ಅಭಿಜಿತ್ ಬ್ಯಾನರ್ಜಿ ಅವರು ವಿನ್ ಆಗಿದ್ರು, ನೋಬೆಲ್ ಪ್ರೈಸ್ ಸಿಕ್ಕಿತ್ತು ಅವರಿಗೆ. ಓಕೆನಾ, ಸೊ ಈ ಬಾರಿ ಸೊ ಪೌಲ್ ಆರ್ ಮಿಲ್ಗ್ರಾಮ್ ವಿಲ್ಸನ್. ಓಕೆನಾ, ಸೊ ಮಿಲ್ಗ್ರಾಮ್ ವಿಲ್ಸನ್ ನೆನ್ಪಿಟ್ಕೊಳ್ಳಿ, ಮಿಲ್ಗ್ರಾಮ್ ವಿಲ್ಸನ್ ಎಂ ಮತ್ತೆ ಡಬ್ಲ್ಯೂ ಉಲ್ಟಾ ಇದೆ. ಓಕೆನಾ, ಫಸ್ಟ್ ಎಂ ಇದೆ ಆಮೇಲೆ ಡಬ್ಲ್ಯೂ ಇದೆ, ಮಿಲ್ಗ್ರಾಮ್ ವಿಲ್ಸನ್ ಈ ರೀತಿ ಎಕನಾಮಿಕ್ಸ್. ಓಕೆ, ಸೊ ದೇ ಆರ್ ಫ್ರಮ್ ವಿಚ್ ಕಂಟ್ರಿ ಅಂತ ನಮ್ಗೆ ಇಲ್ಲಿ ಕ್ವಶನ್ ಆಗಿದೆ. ಸೊ ಇವರು ಅಮೆರಿಕದವರು ಇಬ್ರು ಕೂಡ. ಓಕೆ, ಸೊ ಅಮೆರಿಕದವರು. ಪ್ರೆಸ್ ರಿಲೀಸ್ ದ ನೋಬೆಲ್ ಪ್ರೈಸ್ ಇನ್ ಎಕನಾಮಿಕ್ಸ್ ಇನ್ 2020. ಸೊ ಅವರ ಹೆಸರೇನು ಅಂತಂದ್ರೆ ಗೊತ್ತಿರಬೇಕು, ಮೈಗ್ರೋಮ್ ಮತ್ತೆ ವಿಲ್ಸನ್, ಮಿಲ್ಗ್ರಾಮ್ ಮತ್ತೆ
ವಿಲ್ಸನ್ ಅಂತಕ್ಕಂಥವ್ರು. ಸೊ ರಾಯಲ್ ಸ್ವೀಡಿಶ್ ಅಕಾಡೆಮಿ ಆಫ್ ಸೈನ್ಸ್ ಹ್ಯಾಸ್ ಡಿಸೈಡೆಡ್ ಓಕೆ ಸೊ ಇದು ಮಾಹಿತಿ ಮಾತಾಡೋಣ ಇದ್ರ ಬಗ್ಗೆ ನೊಬೆಲ್ ಪ್ರೈಸ್ನ ಬಗ್ಗೆ ಅಷ್ಟು ನೊಬೆಲ್ ಪ್ರೈಸ್ನ ಬಗ್ಗೆ. ಸೊ ಇವಾಗ ಪ್ರಸ್ತುತ ನಮಗೆ ಗೊತ್ತಾಗಿರ್ಬೇಕಾಗಿರೋದು ಸೊ ಮಿಲ್ಗ್ರಾಮ್ ಮತ್ತೆ ವಿಲ್ಸನ್ ಅಂತಕ್ಕಂಥವ್ರಿಗೆ ಎಕನಾಮಿಕ್ ಅಲ್ಲಿ ನೊಬೆಲ್ ಪ್ರೈಸ್ ಸಿಕ್ಕಿದೆ. ಸೊ ಅವರ ಒಂದು ಇನ್ವೆನ್ಷನ್ ಏನಾಗಿರುತ್ತೆ ಅಂದ್ರೆ ಫಾರ್ ಇಂಪ್ರೂವ್ಮೆಂಟ್ ಟು ಆಕ್ಷನ್ಸ್ ಥಿಯರಿ, ಆಕ್ಷನ್ ಥಿಯರಿ ಅಂಡ್ ಇನ್ವೆನ್ಷನ್ ಆಫ್ ನ್ಯೂ ಆಕ್ಷನ್ ಫಾರ್ಮೆಟ್ಸ್ ಅಂತಕ್ಕಂಥದ್ದು ಅವರ ಒಂದು ಇನ್ವೆನ್ಷನ್ ಆಗಿರುತ್ತೆ. ಓಕೆ ಸೊ ಇಷ್ಟು ಮಾಹಿತಿ ಗೊತ್ತಿರಲಿ. ಓಕೆ ಸೊ ಎಕನಾಮಿಕ್ಸ್ ಸೊ ಅವರಿಬ್ರು ಎಲ್ಲಿಯವರು ಅಂದ್ರೆ ಅಮೆರಿಕದವರು. ಓಕೆ ಸೊ ನೆಕ್ಸ್ಟ್ ಕ್ವಶನ್ ನೋಡೋಣ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್, ಫೈನಾನ್ಸ್ ಮಿನಿಸ್ಟರ್ ಲಾಂಚಸ್ ಎಲ್ ಟಿ ಸಿ ವೋಚರ್ ಸ್ಕೀಮ್ ಫಾರ್ ಹೂಮ್, ಅಂದ್ರೆ ಯಾರಿಗೆ ಅಂತಕ್ಕಂಥದ್ದು. ಸೊ ಓಕೆನಾ, ಸೊ ಎಲ್ ಟಿ ಸಿ ವೌಚರ್ ಸ್ಕೀಮ್ ನ ಯಾರಿಗೆ ಲಾಂಚ್ ಮಾಡಿದ್ರು ಅಂತ ಹೇಳೋದಾದ್ರೆ ಸೊ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ. ಓಕೆನಾ, ಸೊ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಎಲ್ ಟಿ ಸಿ ವೋಚರ್ ಸ್ಕೀಮ್ ಅಂತೇಳಿ ಒಂದು ಸ್ಪೆಷಲ್ ಅಲೋಯನ್ಸಸ್ ಕೊಡೋದಾಗಿರ್ಬೋದು, ಸೊ ಒಂದು ಲೋನ್ ಕೊಡೋದಾಗಿರ್ಬೋದು, ಒಂದು ಸ್ಪೆಷಲ್ ಅಡ್ವಾನ್ಸಸ್ ಕೊಡೋದು. ಓಕೆನಾ, ಸೊ ಒಂದು ಸ್ಪೆಷಲ್ ಅಡ್ವಾನ್ಸಸ್, ಈ ಸ್ಪೆಷಲ್ ಫೆಸ್ಟಿವಲ್ ಅಡ್ವಾನ್ಸಸ್ ಆಫ್ ರುಪೀಸ್ 10,000 ಟು ಆಲ್ ಗೌರ್ಮೆಂಟ್ ಎಂಪ್ಲಾಯೀಸ್. ಓಕೆನಾ, ಸೊ ನಿರ್ಮಲಾ ಸೀತಾರಾಮನ್ ಫೈನಾನ್ಸ್ ಮಿನಿಸ್ಟರ್ ಆಗಿರ್ತಾರೆ, ಎಲ್ ಟಿ ಸಿ ಕ್ಯಾಶ್ ವೌಚರ್ ಸ್ಕೀಮ್ ನ ಸೊ ಲಾಂಚ್ ಮಾಡಿರ್ತಾರೆ. ಎಲ್ ಟಿ ಸಿ ಕ್ಯಾಶ್ ವೌಚರ್ ಸ್ಕೀಮ್ ನೆನ್ಪಿಟ್ಕೊಳ್ಳಿ, ಸ್ಪೆಷಲ್ ಫೆಸ್ಟಿವಲ್ ಅಡ್ವಾನ್ಸಸ್ ಟು ಆಲ್ ಗೌರ್ಮೆಂಟ್ ಎಂಪ್ಲಾಯೀಸ್ ಅಪ್ ರುಪೀಸ್ 10,000 ವರೆಗೂ ಕೊಡ್ತಾರೆ. ಓಕೆನಾ, ಓಕೆ ಇಷ್ಟು ಮಾಹಿತಿ ಗೊತ್ತಿರಲಿ. ಎಲ್ ಟಿ ಸಿ ಕ್ಯಾಶ್ ವೌಚರ್ ಸ್ಕೀಮ್ ಯಾರಿಗೋಸ್ಕರ? ಗೌರ್ಮೆಂಟ್ ಎಂಪ್ಲಾಯೀಸ್ಗೋಸ್ಕರ. ಸೊ ಏನ್ ಕೊಡ್ತಾರೆ? ಒಂದು ಫೆಸ್ಟಿವಲ್ ಅಡ್ವಾನ್ಸ್ ಕೊಡ್ತಾರೆ, ಎಷ್ಟು ವರ್ಗು? 10,000. ಓಕೆನಾ, ಸೊ 10,000 ವರ್ಗೂ ಇರುತ್ತೆ. ಓಕೆ, ಸೊ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್, ಪಿ ಎಂ ಲಾಂಚಸ್ ಫಿಸಿಕಲ್ ಡಿಸ್ಟ್ರಿಬ್ಯೂಷನ್ ಆಫ್ ಪ್ರಾಪರ್ಟಿ ಕಾರ್ಡ್ ಅಂಡರ್ ವಿಚ್ ಸ್ಕೀಮ್? ಓಕೆ, ಇಂಪಾರ್ಟೆಂಟ್ ಕ್ವಶನ್. ಸೊ ಪ್ರಧಾನ ಮಂತ್ರಿ ನರೇಂದ್ರ ಮೋದಿ ಅವರು ಒಂದು ಫಿಸಿಕಲ್ ಡಿಸ್ಟ್ರಿಬ್ಯೂಷನ್ ಆಫ್ ಪ್ರಾಪರ್ಟಿ ಕಾರ್ಡ್ಸ್ ಅಂತಕ್ಕಂಥ ಒಂದು ಸ್ಕೀಮ್ ಅಂತಕ್ಕಂಥದ್ದನ್ನ ಒಂದು ಲಾಂಚ್ ಮಾಡಿದರೆ ಅದು ಯಾವ ಮಿನಿಸ್ಟರ್, ಯಾವ ಒಂದು ಸ್ಕೀಮ್ನ ಅಂಡರಲ್ಲಿ ಬರುತ್ತೆ, ಯಾವ ಒಂದು ಸ್ಕೀಮ್ನ ಅಂಡರಲ್ಲಿ ಒಂದು ಫಿಸಿಕಲ್ ಡಿಸ್ಟ್ರಿಬ್ಯೂಷನ್ ಆಫ್ ಪ್ರಾಪರ್ಟಿ ಕಾರ್ಡ್ಸ್ನ ಲಾಂಚ್ ಮಾಡಿದ್ರು ಅಂತಕ್ಕಂಥ ನಮಗೆ ಇಲ್ಲಿ ಕ್ವಶನ್ ಇರುತ್ತೆ. ಓಕೆ, ಸೊ ಸರಿಯಾದ ಉತ್ತರ ಸ್ವಾಮಿತ್ವ. ಓಕೆ, ಸೊ ಸ್ವಾಮಿತ್ವ ಅಂತಕ್ಕಂಥ ಸರಿಯಾದ ಉತ್ತರ ಆಗಿರುತ್ತೆ. ಸೊ ಸ್ವಾಮಿತ್ವ ಅಂತ ಅಂದ್ರೆ, ಸೊ ನೋಟ್ ಡೌನ್ ಮಾಡ್ಕೊಳ್ಳಿ, ಎಂ ಸ್ಟ್ಯಾಂಡ್ಸ್ ಫಾರ್ ಅಂತ ಕೇಳೋ ಸಾಧ್ಯತೆ ಇರುತ್ತೆ, ವಿ ಸ್ಟ್ಯಾಂಡ್ಸ್ ಫಾರ್ ಅಂತ ಕೇಳೋ ಸಾಧ್ಯತೆ ಇರುತ್ತೆ. ಸೊ ಸರ್ವೆ ಆಫ್ ವಿಲೇಜಸ್ ಅಂಡ್ ಮ್ಯಾಪಿಂಗ್ ವಿತ್ ಇಂಪ್ರೋವಿಸ್ಡ್ ಟೆಕ್ನಾಲಜಿ. ಇಷ್ಟೊಂದು ನೆನ್ಪಿಡ್ಕೊಬೇಕಾ? ಹೌದು, ಒಂದು ಮಾರ್ಕ್ಸ್ ಬೇಕು ಅಂದ್ರೆ ನೆನ್ಪಿಡ್ಕೊಬೇಕು. ಟೆಕ್ನಾಲಜಿ ಇನ್ ವಿಲೇಜ್ ಏರಿಯಾಸ್. ವಿ ಅಂದ್ರೆ ವಿಲೇಜ್, ಎ ಅಂದ್ರೆ ಏರಿಯಾಸ್. ಓಕೆನಾ, ಸರ್ವೆ ಆಫ್ ಡಬ್ಲ್ಯೂ ಅಲ್ಲ, ಇದು ವಿ. ಓಕೆನಾ, ಸ್ವಾಮಿತ್ವ ವಿ ಸರ್ವೆ ಆಫ್ ವಿಲೇಜಸ್ ಅಂಡ್ ಮ್ಯಾಪಿಂಗ್ ವಿತ್ ಇಂಪ್ರೋವಿಸ್ಡ್ ಟೆಕ್ನಾಲಜಿ ಇನ್ ವಿಲೇಜ್ ಏರಿಯಾಸ್, ನೆನ್ಪಿಡ್ಕೊಳ್ಳಿ. ಓಕೆ, ಸೊ ಓಕೆ, ಸೊ ಇದ್ರ ಬಗ್ಗೆ ಮಾಹಿತಿ ಏನಿದೆ ಅಂತ ನೋಡ್ತಾ ಪಿ ಎಂ ಮೋದಿ ಲಾಂಚಸ್ ಫಿಸಿಕಲ್ ಡಿಸ್ಟ್ರಿಬ್ಯೂಷನ್ ಆಫ್ ಪ್ರಾಪರ್ಟಿ ಕಾರ್ಡ್ಸ್ ಅಂಡರ್ ಸ್ವಾಮಿತ್ವ. ಓಕೆ, ಪಿ ಎಂ ಮೋದಿ ಲಾಂಚಸ್ ಫಿಸಿಕಲ್ ಡಿಸ್ಟ್ರಿಬ್ಯೂಷನ್ ಆಫ್ ಪ್ರಾಪರ್ಟಿ ಕಾರ್ಡ್ಸ್ ಅಂಡರ್ ಸ್ವಾಮಿತ್ವ ಸ್ಕೀಮ್. ಓಕೆ, ಈ ಒಂದು ಸ್ಕೀಮ್ನ ಯೂಸ್ ಮಾಡಿಕೊಂಡು ಸೊ ಇದೊಂದು ಏನಕ್ಕೆ ದಾರಿ ಆಗುತ್ತೆ ಅಂತ ಅಂದ್ರೆ, ಸೊ ವಿಲೇಜರ್ಸ್ ಟು ಯೂಸ್ ಪ್ರಾಪರ್ಟಿ ಆಸ್ ಎ ಫೈನಾನ್ಷಿಯಲ್ ಅಸೆಟ್ಸ್, ಅಂದ್ರೆ ಒಂದು ಲೋನ್ ತಗೊಳ್ಳೋದಕ್ಕೆ, ಫಾರ್ ಟೇಕಿಂಗ್ ಲೋನ್ಸ್ ಅಂಡ್ ಅದರ್ ಫೈನಾನ್ಷಿಯಲ್ ಬೆನಿಫಿಟ್ಸ್. ಓಕೆ, ಸೊ ಈ ಒಂದು ಕಾರ್ಡ್ ನ ಯೂಸ್ ಮಾಡಿಕೊಂಡು ವಿಲೇಜರ್ಸ್ ಯಾರಿದ್ದಾರೆ, ಸೊ ಅವರು ಒಂದು ಪ್ರಾಪರ್ಟಿನ ಒಂದು ಅಸೆಟ್ ಅಂತ ಕನ್ಸಿಡರ್ ಮಾಡಿಕೊಂಡು ಒಂದು ಲೋನ್ ಆಗಿರ್ಬೋದು, ಅಡ್ವಾನ್ಸಸ್ ಆಗಿರ್ಬೋದು ತಗೊಳ್ಳೋದಕ್ಕೆ ಯೂಸ್ಫುಲ್ ಆಗುತ್ತೆ ಅಂತಕ್ಕಂಥ ನಮಗೆ ಇಲ್ಲಿ ಸರಿಯಾದ ಒಂದು ಮಾಹಿತಿ ಆಗಿರುತ್ತೆ. ಓಕೆ, ಸ್ವಾಮಿತ್ವ ಸ್ಕೀಮ್ ನೆನ್ಪಿಡ್ಕೊಳ್ಳಿ. ಸೊ ಆ ಒಂದು ಸ್ವಾಮಿತ್ವ ಸ್ಕೀಮ್ ಅಲ್ಲಿ ಫಿಸಿಕಲ್ ಡಿಸ್ಟ್ರಿಬ್ಯೂಷನ್ ಆಫ್ ಪ್ರಾಪರ್ಟಿ ಕಾರ್ಡ್ಸ್ ನ ಪಿ ಎಂ ಮೋದಿ ಅವರು ಲಾಂಚ್ ಮಾಡಿದ್ದಾರೆ. ಓಕೆ, ಸೊ ಇವತ್ತಿನ ಕರೆಂಟ್ ಅಫೇರ್ಸ್ ಇಷ್ಟಿರುತ್ತೆ. ಸೊ ನಾಳೆ ಇನ್ನೂ ಒಂದು ಉತ್ತಮ ಮಾಹಿತಿ ಮತ್ತು ಉತ್ತಮ ಕರೆಂಟ್ ಅಫೇರ್ಸ್ ಮತ್ತು ಇನ್ನೂ ಎಕ್ಸ್ಟ್ರಾ ಮಾಹಿತಿಯೊಂದಿಗೆ ಬರ್ತೀನಿ. ಸೊ ಇದುವರೆಗೂ ಯಾರ್ಯಾರೆಲ್ಲ ವೀಕ್ಷಿಸಿದಿರಾ, ಸೊ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ. ಥ್ಯಾಂಕ್ ಯು ಫಾರ್ ವಾಚಿಂಗ್.